जगत्पते गोपेश गोपिकास्ते तप्तकांचन गौरांगी राधे वृंदावनेश्वरी वृषभानुसुते देवी प्रणमामि हरिप्रिये वाचाकल्पतरुभ्यश्च कृपा सिन्धुभ्यैव च पतितानां पावनेभ्यो वैष्णवेभ्यो जय श्री कृष्ण चैतन्य प्रभु नित्यानंद श्री अद्वैत गदाधर श्रीवासवि गौरवृंद हरे कृष्णा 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 हरे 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 राम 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 हरे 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 कृष्ण एल इस्कॉन मंगलूरी भक्त नमस्कार इवत तू तुम समय नर देवस्थान सेरदी कोविड मुगद बता है भक्त सीर नोड़ तुम सतोष आगते मन हूँ भक्ति कष्ट इंटरनेटली आनल जूम कॉल्सली भक्त मीट आता भक्त आदि कीर्तन रस प्रसाद आस्वादन सर मत आवकाश मंदिर देवस्थानी तुम्हें सतोषद विषय तुम हूँ संख्यली भक्त बरतारे सतोषद सूदि हर्ष इे समय आलमोस्ट सेम टाइम लॉकडाउन अनौंस वर्ष नर लॉकडाउन ओपन आगे लास्ट इयर गौर पूर्णिमा सेलेब्रेट वर्ष श्री चैतन्य महाप्रभु अनावग्रह अनुग्रह गौर पूर्णिमा महोत्सव देवस्थान भक्त आचरसवकाश है बो इपत्टने तारीख गौर पूर्णिमा सो अदर उपलक्ष प्रति भान श्री चैतन्य चरितामृत प्रवचन देवस्थान आयोजन यार गलबू एरू प्रश्न कई कैटगरी बरतार ग टीचिंग्स ऑफ लॉर्ड चैतन्य अंत पुस्तक है वेदांत दर्शन अद्वाल ओदी टीचिंग्स ऑफ लॉर्ड चैतन्य नाकु जन सो ना चैतन्य चरितामृत अंत पुस्तक है श्री चैतन्य महाप्रभु इडी जीवन चरित्र पुस्तक यार ओदी ओके हिंदे जन श्री चैतन्य महाप्रभु तत्व मत अवतार याके लीले स्व चर्चे प्रयत्न पड़ो श्री चैतन्य चरितामृत बे फुल डीटेल एस्पेशली विशेषवा आदिलीग चैतन्य चरितामृत आदिलीग प्रथम भाग चैतन्य महाप्रभु तत्व वर्णन विवर को श्रीकृष्णदास कविराज गोस्वामी श्री गोट श्लोक बरद्दारे आ श्लोक के नान बी स्वल्प इंट्रोडक्षन जी श्री चैतन्य महाप्रभु जीवन मेले सो कृष्ण भगवद्गीते हेतने परित्राणाय साधूनां विनाशाय च दुष्कृतां धर्म संस्थापनार्थाय संभवामि प्रतियोंदु युगदल्लि सो प्रतियोंदु युगदल्लि नानु बर्तीनि अंत कृष्ण हेतने सो नालुकु युग इदे सत्ययुग त्रेतायुग द्वापर युग मत्ते कलियुग सो ई नालुकु युगदल्लि धर्म संस्थापने माडोदक्के मत्ते धर्म संस्थापने अष्टे अल्ल दुष्टर संहार कूड माडोदक्के कृष्ण बर्तारे
यदा यदा ये धर्म से ग्लानि भवति भारत अभ्युत्थानाम धर्म से तदात्मानं सृजामि अहम्। सो सत्ययुगदल्लि नरसिंह अवतार ई रीति हलवारु अवतारगळल्लि अवरु बर्तारे, त्रेतायुगदल्लि कूड बर्तारे। सत्ययुगदल्लि ध्यान मार्गवन्न स्थापने माडोदक्के कृष्ण बर्ताने। त्रेतायुगदल्लि यज्ञ विधियन्न ಹೇಳ್ಕೊಡೋದಕ್ಕೆ ಬರ್ತಾರೆ। ದ್ವಾಪರ ಯುಗದಲ್ಲಿ ದೇವತಾರ್ಚನೆಯನ್ನು ಹೇಗೆ ಮಾಡಬೇಕು ಅನ್ನುವ ವಿಧಿಯನ್ನು ಕಲಿಸೋದಕ್ಕೆ ಬರ್ತಾರೆ। ಅದೇ ಕಲಿಯುಗದಲ್ಲಿ ಕಲಿಯುಗದ ಯಜ್ಞ ಯಾವುದು? ಯುಗಧರ್ಮ ಸಂಕೀರ್ತನ। ಸೊ ಸಂಕೀರ್ತನೆಯನ್ನು ಸ್ಥಾಪನೆ ಮಾಡಿ ಎಲ್ಲ ಜನರಿಗೆ ಸಂಕೀರ್ತನೆ ಮಾಡೋದಕ್ಕೆ ಸ್ಫೂರ್ತಿಯನ್ನು ಕೊಡೋದಕ್ಕೆ ಕೃಷ್ಣ ಸ್ವಯಂ ಕಲಿಯುಗದಲ್ಲಿ ಕೂಡ ಬರ್ತಾರೆ। ಅದಕ್ಕೆ ಯುಗ ಯುಗ ಅಂತ ಹೇಳಿದೆ। ಅದೇ ಕೆಲವೊಬ್ಬರು ಹೇಳ್ತಾರೆ ಕೇವಲ ಕೃಷ್ಣ ಕೇವಲ ಮೂರು ಯುಗದಲ್ಲಿ ಬರ್ತಾನೆ, ಸತ್ಯಯುಗ, ದ್ವಾಪರ ಯುಗ ಮತ್ತೆ ತ್ರೇತಾಯುಗ, ತ್ರಿಯುಗಿ ಅಂತ ಅವರಿಗೆ ಹೆಸರು ಬರುತ್ತೆ। ಆದರೆ ಶ್ರೀಮದ್ ಭಾಗವತದಲ್ಲಿ ಹೇಳಿದೆ ಕೃಷ್ಣ ನಾಲ್ಕು ಯುಗದಲ್ಲಿ ಬರ್ತಾನೆ, ಆದರೆ ನಾಲ್ಕನೇ ಯುಗದಲ್ಲಿ ಕಲಿಯುಗದಲ್ಲಿ ಚನ್ನಾವತಾರವಾಗಿ ಬರ್ತಾನೆ। ಅಂದರೆ ಜನರಿಗೆ ಅವರು ಕಾಣಿಸ್ಕೊಳ್ಳೋದಿಲ್ಲ, ಸಾಮಾನ್ಯ ಜನರಿಗೆ ಅವರು ಅವರನ್ನು ಗುರುತಿಡಿಯೋದು ಕಷ್ಟ। ಅದಕ್ಕೆ ಚಂದ ಯಾರಾದರೂ ವೇಷ ಬದಲಾಯಿಸ್ಕೊಂಡು ಬಂದರೆ ಅವ್ರು ಯಾರು ಅಂತ, ಹೇಗೆ ಡ್ರಾಮಾದಲ್ಲಿ ಯಾರೋ ಇಲ್ಲಿ ಭಕ್ತರು ಯಾರಾದರೂ ಒಬ್ಬ ಹಿರಣ್ಯಕಶಿಪುದರ ಡ್ರೆಸ್ ಮಾಡ್ಕೊಂಡು ಬಂದುಬಿಟ್ರೆ ಅವ್ರು ಯಾರು ಅಂತ ಗುರುತು ಸಿಗೋದಿಲ್ಲ ಕೆಲವೊಮ್ಮೆ। ಅದೇ ರೀತಿ ಚಂದ ಕಲು ಕಲಿಯುಗದಲ್ಲಿ ಕೃಷ್ಣ ಬರ್ತಾನೆ, ಆದರೆ ಕೃಷ್ಣ ಭಕ್ತರ ರೂಪದಲ್ಲಿ ಬರ್ತಾನೆ। ಅದಕ್ಕೆ ಅವರು ದೇವರು ಅಂತ ಗುರುತಿಡಿಯೋದು ಕಷ್ಟ, ಸಾಮಾನ್ಯ ಜನರು ಅವರು ಭಕ್ತ ಅಂತ ತಿಳ್ಕೊತಾರೆ। ಅದೇ ರೀತಿ ಶ್ರೀ ಚೈತನ್ಯ ಮಹಾಪ್ರಭುಗಳನ್ನ ಕೆಲವರು ಮಹಾನ್ ಭಕ್ತರು, ಆದರೆ ದೇವರಾಗಿರ್ಲಿಕ್ಕಿಲ್ಲ ಅಂತ ಹೇಳ್ತಾರೆ। ಆದರೆ ಶ್ರೀ ಚೈತನ್ಯ ಮಹಾಪ್ರಭು ಕಲಿಯುಗದ ಅವತಾರ, ಇದಕ್ಕೆ ಪ್ರಮಾಣ ಶ್ರೀಮದ್ ಭಾಗವತ ಪುರಾಣದ ಏಕಾದಶ ಸ್ಕಂಧದಲ್ಲಿ ಕೃಷ್ಣವರ್ಣಂ ತ್ರಿಷಾ ಕೃಷ್ಣಂ ಸಾಂಗೋಪಾಂಗಾಸ್ತ್ರ ಪಾರ್ಷದಂ ಯಜ್ಞೆ ಸಂಕೀರ್ತನ ಪ್ರಾಯೇ ಯಜಂತಿ ಸುಮೇನ ಸಹ। ಕೃಷ್ಣವರ್ಣಂ, ಅವರು ಕೃಷ್ಣನ ಜಾತಿಗೆ ಕಲಿಯುಗದಲ್ಲಿ ಬರುವಂತಹ ಅವತಾರ, ಕೃಷ್ಣನ ಒಂದು ಕ್ಯಾಟಗರಿಯಲ್ಲಿ ಅವರು ಬರ್ತಾರೆ, ಅಂದರೆ ವಿಷ್ಣು ತತ್ವನೇ ಅವರು। ಅವರು ಕೃಷ್ಣ ವರ್ಣಂ ಅಂದರೆ ಇನ್ನೊಂದು ಅರ್ಥ ಏನಂದರೆ ಅವರು ಕೃಷ್ಣನ ನಾಮವನ್ನು ಉಚ್ಚಾರಣೆ ಮಾಡ್ತಾರೆ, ಕೃಷ್ಣ ವರ್ಣಂ ವರ್ಣಯತಿ ವರ್ಣನೆ ಮಾಡ್ತಾರೆ। ತ್ರಿಷಾ ಅಕೃಷ್ಣಂ, ಆದರೆ ಅವರ ತ್ರಿಷ ಅಂದರೆ ಕಾಂತಿ ಶ್ಯಾಮಸುಂದರ ಕಾಂತಿ ಅಲ್ಲ, ಕೃಷ್ಣ ಅಂದರೆ ಕಪ್ಪು ಬಣ್ಣ, ಆದರೆ ಅಕೃಷ್ಣಂ ಅವರ ಕಾಂತಿ ಕಪ್ಪು ಇರೋದಿಲ್ಲ, ಅದು ಶ್ಯಾಮಸುಂದರ ಇರೋದಿಲ್ಲ, ಅದು ಗೌರಸುಂದರ, ಅಂದರೆ ಅದು ಚಿನ್ನದ ಥರ ಅವರ ಕಾಂತಿಯಾಗಿರುತ್ತೆ। ಕೃಷ್ಣವರ್ಣಂ ತುಷಾ ಕೃಷ್ಣಂ, ಮತ್ತು ಅವರು ಅಸ್ತ್ರಶಸ್ತ್ರಗಳನ್ನು ತಗೊಂಡು ಬರೋದಿಲ್ಲ, ಅವರ ಅಸ್ತ್ರಶಸ್ತ್ರಗಳು ಯಾವ ಸ ಅಂಗ ಉಪಾಂಗ ಅಸ್ತ್ರ ಪಾರ್ಷದಂ, ಅವರ ಅಂಗ ಅವರು ಭಕ್ತರು, ಅವರ ಪಾರ್ಷದರು ಅವರ ಅಸ್ತ್ರರು। ಅವರು ಕೃಷ್ಣ ಚೈತನ್ಯ ಮಹಾಪ್ರಭುಗಳು ಬರಬೇಕಾದ್ರೆ ಅವರ ಭಕ್ತರ ಜೊತೆ ಬರ್ತಾರೆ, ಅದ್ವೈತಾಚಾರ್ಯ, ಗದಾಧರ ಪಂಡಿತ್, ನಿತ್ಯಾನಂದ ಪ್ರಭು, ಶ್ರೀವಾಸ ಠಾಕೂರ್, ಈ ರೀತಿ ಹಲವಾರು ಸಾವಿರಾರು ಭಕ್ತರ ಜೊತೆ ಅವರು ಅವತರಿಸ್ತಾರೆ, ಅಂಗ ಉಪಾಂಗ ಅಂತ ಕರೀತಾರೆ ಅವರಿಗೆ। ಸೊ ಬೇರೆ ಅವತಾರಗಳಲ್ಲಿ ಕೃಷ್ಣ ಅಸ್ತ್ರಗಳನ್ನು ತಗೊಂಡು ಬರ್ತಾನೆ, ಕೃಷ್ಣ ಸ್ವಯಂ ಬಂದಾಗ ಸುದರ್ಶನ ಚಕ್ರ ಸುದರ್ಶನಧಾರಿ ಚಕ್ರಧಾರಿ, ರಾಮಚಂದ್ರರು ಬಂದಾಗ ಬಿಲ್ಲು ಬಾಣ ತಗೊಂಡು ಬರ್ತಾರೆ, ನರಸಿಂಹದೇವರು ಬಂದಾಗ ಆಲ್ ಆಲ್ ವೆಪನ್ಸ್ ಬಟ್ ಅಂಡ್ ಇಸ್ ನೇಲ್ಸ್ ಆಲ್ಸೋ। ಸೊ ಆದರೆ ಕಲಿಯುಗದಲ್ಲಿ ಚೈತನ್ಯ ಮಹಾಪ್ರಭುಗಳು ಇದನ್ನು ತಗೊಂಡು ಬರೋದಿಲ್ಲ, ಅವರ ಅಸ್ತ್ರ ಅವರ ಭಕ್ತರು ಅವರ ಸೌಂದರ್ಯ ಮತ್ತು ಹರಿನಾಮ। ದುಷ್ಟರ ಸಂಹಾರ ಚೈತನ್ಯ ಮಹಾಪ್ರಭುಗಳು ಮಾಡಿದ್ದಾರೆ, ನರಸಿಂಹದೇವರು ಬಂದಾಗ ಹಿರಣ್ಯಕಶಿಪುವನ್ನು ಕೊಂದಾಕ್ತಾರೆ,
ಕೃಷ್ಣ ಬಂದಾಗ ಕೃಷ್ಣ ಮುಖಲ್ಲಿ ಹೋಗ್ತೀನಿ ನಾನು. ಲೈನ್ ಎಷ್ಟೊಂದು ಹಸುರರ ಪಟ್ಟಿನೇ ಬರುತ್ತೆ, ಪೂತನ ಪ್ರಣವೃತ ಪ್ರಲಂಬ ಮುಖ ಅರಿಷ್ಟ ಅದಕ್ಕೆ ಎಲ್ಲ ಹಸುರರ ಲಿಸ್ಟ್ ಕಂಸ. ಅದೇ ಚೈತನ್ಯ ಮಹಾಪ್ರಭುಗಳು ಅವ್ರು ಹೇಳ್ತಾರೆ ಕಲಿಯುಗದಲ್ಲಿ ಆಗಲೇ ಎಲ್ಲರೂ ಎಲ್ಲರೂ ಸತ್ತಿದ್ದಾರೆ, ಅವ್ರ ಹತ್ರ ಶಕ್ತಿ ಇಲ್ಲ, ಬುದ್ಧಿ ಇಲ್ಲ, ವಿವೇಕ ಇಲ್ಲ, ಅವರನ್ನೊಂದು ಏನು ಪ್ರಯೋಜನ? ಅದಕ್ಕೆ ಚೈತನ್ಯಗಳು ಯೋಚನೆ ಮಾಡ್ತಾರೆ, ನಾನು ಈ ದುಷ್ಟನ್ನು ಕೊಡೋದಿಲ್ಲ, ಆ ದುಷ್ಟರಲ್ಲಿರುವಂತಹ ದುಷ್ಟತನವನ್ನು ಕೊಂಡಾಕ್ತೀನಿ, ಪರಿಣಾಮದಿಂದ ಮತ್ತೆ ನನ್ನ ಸೌಂದರ್ಯದಿಂದ ಅವರನ್ನು ಆಕರ್ಷಿತವಾಗಿ ಮಾಡಿ ಅವರ ಹೃದಯದಲ್ಲಿರುವಂತಹ ದುಷ್ಟತನವನ್ನು ನಾಶ ಮಾಡ್ತೀನಿ ಅಂತ ಅವರು ಬರ್ತಾರೆ. ಸೊ ಸಾಂಗೋಪಾಂಗಸ್ತ್ರಪಾರ್ಶ್ವದ ಯಜ್ಞೆ ಸಂಕೀರ್ತನ ಪ್ರಾಯಿ, ಅವರು ಸಂಕೀರ್ತನ ಯಜ್ಞೆಯನ್ನು ಪ್ರಾರಂಭ ಮಾಡ್ತಾರೆ. ಯಜಂತಿ ಹಿ ಸುಮೇಧ ಸಹ, ಅದು ಈ ಕಲಿಯುಗದಲ್ಲಿ ಬುದ್ಧಿವಂತ ಜನರು ಈ ಕಲಿಯುಗದ ಅವತಾರವನ್ನ ಸಂಕೀರ್ತನೆಯ ಮುಖಾಂತರ ಅವರು ಪೂಜೆ ಮಾಡ್ತಾರೆ. ಸೊ ಹೌ ಟು ಬಿ ವರ್ಷಿಪ್ ಲಾರ್ಡ್ ಚೈತನ್ಯ ಬೈ ಸಂಕೀರ್ತನ. ನಾವು ಕಲಿಯುಗದ ಅವತಾರವನ್ನ ಪ್ರಸನ್ನಗೊಳಿಸಬೇಕಾದ್ರೆ ನಾವೇನ್ ಮಾಡಬೇಕು? ಸಂಕೀರ್ತನೆ ಮಾಡಬೇಕು. ಅದಕ್ಕೆ ಇಸ್ಕಾನ್ನಲ್ಲಿ ಹೆಚ್ಚು ಕೀರ್ತನೆ ಪ್ರವಚನ ಕಮ್ಮಿ, ಪ್ರವಚನ ಇರುತ್ತೆ ಆದರೆ ಕೀರ್ತನೆ 11:30 ಸ್ಟಾರ್ಟ್ ಆಗಿತ್ತು, 1 ಗಂಟೆವರೆಗೂ ನಡೆಯಿತು. ಅದರಲ್ಲಿ ಪ್ರವಚನ ಕೂಡ ಇರುತ್ತೆ, ಪ್ರವಚನ ಕೂಡ ಒಂದು ರೀತಿ ಕೀರ್ತನೆ, ಆದರೆ ಮುಖ್ಯವಾಗಿ ನಾಮ ಸಂಕೀರ್ತನೆ ಚೈತನ್ಯ ಮಹಾಪ್ರಭುಗಳು ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಈ ನಾಮ ಸಂಕೀರ್ತನೆಯನ್ನು ಉದ್ಘಾಟನೆ ಮಾಡೋದಕ್ಕೆ ಚೈತನ್ಯ ಮಹಾಪ್ರಭುಗಳು ಬರ್ತಾರೆ, ಇದೊಂದು ಕಾರಣ ಶ್ರೀ ಚೈತನ್ಯ ಮಹಾಪ್ರಭುಗಳು ಅವತರಿಸೋದಕ್ಕೆ. ಸೊ ತುಂಬ ಜನರು ಇವರು ಮಹಾನ್ ಭಕ್ತರು ಅಂತ ಮಾತ್ರ ತಿಳ್ಕೊತಾರೆ, ಆದರೆ ತತ್ವ ಅನುಸಾರ ನೋಡಿದರೆ ಇವರು ಸಾಕ್ಷಾತ್ ಭಗವಾನ್. ಶಾಸ್ತ್ರದಲ್ಲಿ ಹಲವಾರು ಪ್ರಮಾಣಗಳಿವೆ, ಶಿವನ್ ಭಾಗವತ ಅಷ್ಟೇ ಅಲ್ಲ, ಭಾಗವತದಲ್ಲಿ 2-3 ಕಡೆ ಪ್ರಮಾಣ ಬರುತ್ತೆ, ಅಂದರೆ ವಿಷ್ಣು ಸಹಸ್ರನಾಮದಲ್ಲೂ ಕೂಡ ಬರುತ್ತೆ. ಸುವರ್ಣವರ್ಣ ಹೇಮಾಂಗೋ ವರಾಂಗಶ್ಚಂದನಾಂಗದಿ ಸನ್ಯಾಸಿಕ ಸಂಶಾಂತೋ ನಿಷ್ಠಾ ಶಾಂತಿಪರಾಯಣಂ. ಸುವರ್ಣವರ್ಣ ಅವರ ಕಾಂತಿ ಸುವರ್ಣ ಕಾಂತಿ ಬಂಗಾರದ. ಸೊ ಅವರು ಸನ್ಯಾಸವನ್ನು ಸ್ವೀಕರಿಸ್ತಾರೆ ಮತ್ತು ಶಾಂತಿಯ ಸಂದೇಶವನ್ನು ಹರಡಿಸ್ತಾರೆ. ಶಾಂತಿಯ ಸಂದೇಶ ಹರಿನಾಮ. ಸೊ ವಿಷ್ಣು ಸಹಸ್ರನಾಮ ಮಹಾಭಾರತದಲ್ಲೂ ಪ್ರಮಾಣ ಬರುತ್ತೆ ಮತ್ತೆ ಹಲವಾರು ವೇದಶಾಸ್ತ್ರಗಳಲ್ಲಿ ಇದೆ ಈ ಪ್ರಮಾಣ. ಸೊ ಚೈತನ್ಯ ಮಹಾಪ್ರಭುಗಳು ಕಲಿಯುಗದ ಪ್ರಾರಂಭದಲ್ಲಿ ಪ್ರಥಮ ಸಂಧ್ಯಾದಲ್ಲಿ ಅವರು ಅವತರಿಸ್ತಾರೆ. ಅವರು ನವದೀಪ ಕ್ಷೇತ್ರದಲ್ಲಿ ಮಾಯಾಪುರ ಅನ್ನುವ ಒಂದು ಊರಿನಲ್ಲಿ ಅವರು ಅವತರಿಸ್ತಾರೆ ಗೌರ ಪೂರ್ಣಿಮೆಯ ದಿನದಂದು. ಅದು ನೆಕ್ಸ್ಟ್ ಪೂರ್ಣಿಮಾ ದಿನ ಬರುತ್ತಲ್ಲ ಆ ದಿನ ಅವರು ಅವತರಿಸ್ತಾರೆ. ಅದು ಗ್ರಹಣದ ಕಾಲವಾಗುತ್ತದೆ, ಆ ಗ್ರಹಣದ ಸಮಯದಲ್ಲಿ ಅವರು ಅವತರಿಸ್ತಾರೆ. ಇದರ ವಿವರವನ್ನು ನೀವು ಆ ದಿನ ಕಥೆಯಲ್ಲಿ ಕೇಳ್ತೀರಾ, ಸೊ ಅದನ್ನು ನಾನು ಟಚ್ ಮಾಡೋದಿಲ್ಲ. ಅದರಲ್ಲಿ ಅದ್ವೈತಾಚಾರ್ಯ ಅನ್ನೋ ಭಕ್ತರಿದ್ರು, ಆ ಅದ್ವೈತಾಚಾರ್ಯ ಭಕ್ತರ ಒಂದು ಪ್ರಾರ್ಥನೆಯಿಂದ ಅವರು ಮೆಚ್ಚಿ ಆ ಸಮಯದಲ್ಲಿ ಅವರು ಅವತರಿಸ್ತಾರೆ. ಯಾಕೆಂದರೆ ಭಗವಂತ ಭಕ್ತರ ವಶದಲ್ಲಿ ಇರ್ತಾನೆ, ಭಕ್ತರೇನಾದರೂ ಪ್ರಾರ್ಥನೆ ಮಾಡಿದರೆ ಭಗವಂತ ಅದನ್ನು ಪೂರೈಸಲೇಬೇಕು. ಸೊ ಅದ್ವೈತಾಚಾರ್ಯರು ಅವರು ಪರಮ ಭಕ್ತರು, ಅವರು ಪ್ರಾರ್ಥನೆ ಮಾಡ್ತಾರೆ. ಈಗ ಈ ಕಾಲದಲ್ಲಿ ಎಷ್ಟೊಂದು ಜನ ಪುಣ್ಯ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಕರ್ಮಕಾಂಡ ಪದ್ಧತಿಯನ್ನು ಅವರು ಅನುಸರಿಸ್ತಾ ಇದ್ದಾರೆ, ಆದರೆ ಭಕ್ತಿಯ ಮಾರ್ಗವನ್ನು ಪ್ರೇಮ ಮಾರ್ಗವನ್ನು ಯಾರೂ ಸ್ವೀಕರಿಸ್ತಾ ಇಲ್ಲ, ಈ ಜನರ ಗತಿ ಏನಾಗುತ್ತೆ? ಸೊ ಇವರಿಗೋಸ್ಕರ ದಯವಿಟ್ಟು ನೀವು ಬನ್ನಿ ಅಂತ ಪ್ರಾರ್ಥನೆ ಮಾಡ್ತಾರೆ. ತುಳಸೀರಲ ಮಾತೇನ ಜಲಸ್ಯ ಚುಕುಲೇನವ ಕ್ರಿಯೆ ಸುಮಾತ್ಮಾನ ಭಕ್ತಿಯೋ ಭಕ್ತವತ್ಸಲ. ಒಂದು ಶಾಸ್ತ್ರದಲ್ಲಿ ಒಂದು ಶ್ಲೋಕವನ್ನು ಓದ್ತಾರೆ ಅವರು, ಕೃಷ್ಣನನ್ನ ಕೇವಲ ತುಳಸಿ ಮತ್ತೆ ಗಂಗಾ ಜಲದಿಂದ ಅರ್ಚನೆ ಮಾಡಿದರೆ ಕೃಷ್ಣ ತನ್ನನ್ನು ತಾನು ಕೊಟ್ಬಿಡ್ತಾನೆ ಭಕ್ತನಿಗೆ, ವಿಕ್ರಿಯತೆ, ತಮ್ಮನ್ನು ತಾನು ವಿತರಿಸ್ಕೊಳ್ತಾರೆ, ಅಂದರೆ ನೀವು ಖರೀದಿಸ್ಬೋದು ದೇವರನ್ನು. ಸಮಾತ್ಮ ಭಕ್ತಿಯೋ ಭಕ್ತವತ್ಸಲ,
ಸೊ ಕೃಷ್ಣನಿಗೆ ಭಕ್ತ ವತ್ಸಲ ಅಂತ ಕರೀತಾರೆ. ಈ ಶ್ಲೋಕವನ್ನು ಓದಿದಾಗ ಅದ್ವೈತಾಚಾರ್ಯರು ಪೂಜೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಕೂಗ್ತಾರೆ ಕೃಷ್ಣನನ್ನ ದಯವಿಟ್ಟು ಬನ್ನಿ ಅಂತ. ಆ ಪ್ರಾರ್ಥನೆಯನ್ನು ಕೇಳಿ ಕೃಷ್ಣ ಇಲ್ಲಿ ಭೂಮಿ ಮೇಲೆ ಅವತರಿಸ್ತಾರೆ. ಸೊ ಚೈತನ್ಯ ಮಹಾಪ್ರಭುಗಳು ಅವತರಿಸೋದಕ್ಕೆ ಎರಡನೇ ಕಾರಣ ಇದು ಅದ್ವೈತಾಚಾರ್ಯರ ಪ್ರಾರ್ಥನೆ. ಪ್ರಥಮ ಕಾರಣ ಪ್ರತಿಯುಗದಲ್ಲಿ ಯುವ ಧರ್ಮವನ್ನು ಸ್ಥಾಪಿಸೋದಕ್ಕೆ ಬರ್ತಾರೆ. ಎರಡನೇ ಕಾರಣ ಅದ್ವೈತಾಚಾರ್ಯರ ಪ್ರಾರ್ಥನೆಗೆ ಮೆಚ್ಚಿ ಬರ್ತಾರೆ. ಇನ್ನೊಂದು ಕಾರಣ ಏನಂದರೆ ಕೃಷ್ಣ ಬಂದಾಗ 5000 ವರ್ಷದ ಹಿಂದೆ ಬಂದಾಗ ಕೃಷ್ಣ ಭಗವದ್ಗೀತೆಯನ್ನು ಹೇಳ್ದ. ಭಗವದ್ಗೀತೆಯಲ್ಲಿ ಅಂತಿಮವಾಗಿ ಹೇಳ್ತಾನೆ, ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ. ಸರ್ವಧರ್ಮಾನ್ ಪರಿತ್ಯಜ್ಯ, ಎಲ್ಲ ಧರ್ಮವನ್ನು ಬಿಟ್ಟು ನನಗೆ ಶರಣಾಗು. ಅಹಂ ತಾಂ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಇದಕ್ಕಿಂತ ಮುಂಚೆ ಹೇಳ್ತಾರೆ, ಮನ್ನನಾಭವ ಮದ್ಭಕ್ತೋ, ನನ್ನ ಚಿಂತನೆಯನ್ನು ಮಾಡು, ನನ್ನ ಭಕ್ತನಾಗು ಅಂತ ಹೇಳ್ತಾನೆ. ಸರ್ ಕೃಷ್ಣ ಯೋಚನೆ ಮಾಡ್ತಾ ಇದ್ದ, ನಾನು ಭಗವದ್ಗೀತೆಯಲ್ಲಿ ಹೇಳಿದ್ದೀನಿ ನನ್ನ ಭಕ್ತರಾಗಿ ಅಂತ, ನನಗೆ ಶರಣಾಗಿ ಅಂತ, ಆದರೆ ಅದು ಶರಣಗತಿ ಹೇಗೆ ಪಡಿಬೇಕು, ಹೇಗೆ ಶರಣಾಗಬೇಕು ನಾವು, ಅದಕ್ಕೆ ಮಾದರಿಯನ್ನು ನಾನು ಕೊಡಲಿಲ್ಲ. ಐ ಡೆಂಟ್ ಸೆಟ್ ಅನ್ ಎಕ್ಸಾಂಪಲ್ ಫಾರ್ ದಟ್. ಸೊ ಭಕ್ತನ ನಾವು ಹೇಗೆ ಒಳ್ಳೆ ಭಕ್ತರಾಗಬೇಕು ಅನ್ನೋದನ್ನು ತೋರಿಸೋದಕ್ಕೆ ಕೃಷ್ಣ ಶ್ರೀ ಚೈತನ್ಯ ಮಹಾಪ್ರಭುಗಳಿಗೆ ಬರ್ತಾರೆ. ಭಕ್ತರ ರೂಪದಲ್ಲಿ ಅವರು ಬರ್ತಾರೆ. ಸೊ ಈ ರೀತಿ ಚೈತನ್ಯ ಮಹಾಪ್ರಭುಗಳು ಅವತರಿಸೋದಕ್ಕೆ ಮುಖ್ಯ 3 ಕಾರಣಗಳನ್ನು ಇಲ್ಲಿ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಪ್ರೇಮರಸ ನಿರ್ಯಾಸ್ ಕೊರಿತಿಯ ಸ್ವಾಗತ, ರಾಗ ಮಾರ್ಗ ಭಕ್ತಿ ಲೋಕೆ ಕೊರಿತಿ ಪ್ರಚಾರ. ಸೊ ಪ್ರೇಮರಸವನ್ನು ಆಸ್ವಾದನೆ ಮಾಡೋದಕ್ಕೆ ಮತ್ತು ರಾಗ ಮಾರ್ಗ ಭಕ್ತಿಯನ್ನು ಪ್ರಚಾರ ಮಾಡೋದಕ್ಕೆ ಭಗವಂತ ಬಂದ. ಆದರೆ ಕೃಷ್ಣದಾಸ್ಕರಗಳು ಹೇಳ್ತಾರೆ, ಚೈತನ್ಯ ಮಹಾಪ್ರಭುಗಳು ಬರಬೇಕಾದರೆ 3 ಮುಖ್ಯ ಕಾರಣಗಳು ಇದಲ್ಲ, ಇವು ಬಾಹ್ಯ ಕಾರಣಗಳು ಅಂತ ಹೇಳ್ತಾರೆ. ಯಾಕೆಂದರೆ ಧರ್ಮ ಸಂಸ್ಥಾಪನೆ ಮಾಡೋದಕ್ಕೆ ಕೃಷ್ಣರ ಭಕ್ತರು ಕೂಡ ಮಾಡ್ಬೋದು, ರಾಗಮಾರ್ಗ ಭಕ್ತಿಯನ್ನು ಕೊಡೋದಕ್ಕೆ ಕೃಷ್ಣನ ಭಕ್ತರು ಕೂಡ ಪ್ರಚಾರ ಮಾಡ್ಬೋದು ರಾಗಮಾರ್ಗ ಭಕ್ತಿಯನ್ನು, ಉತ್ತಮ ಭಕ್ತಿಯನ್ನು. ಆದರೆ ಮಹಾಪ್ರಭುಗಳು ಶ್ರೀ ಕೃಷ್ಣ ಶ್ರೀ ಚೈತನ್ಯ ಮಹಾಪ್ರಭುಗಳ ರೂಪದಲ್ಲಿ ಬರೋದಕ್ಕೆ ಮುಖ್ಯ ಏನಂತಾರೆ ಇಂಟರ್ನಲ್ ರೀಸನ್, ಕಾನ್ಫಿಡೆನ್ಷಿಯಲ್ ಗುಹ್ಯ ಕಾರಣ ಏನು ಅಂತ ತರಲು ಯೋಚನೆ ಮಾಡ್ಬೋದು. ಆ ಗುಹ್ಯ ಕಾರಣಗಳನ್ನು ಇಲ್ಲಿ ಹೇಳ್ತಾ ಇದ್ದಾರೆ ಈ ಶ್ಲೋಕದಲ್ಲಿ. ಚೈತನ್ಯ ಚರಿತಾಮೃತ ಅದು ಲೀಲಾ. ರಾಧಾ ಕೃಷ್ಣ ಪ್ರಣಯ ವಿಕೃತಿ ಲಾವಿನೀ ಶಕ್ತಿರಸ್ಮ. ಏಕಾತ್ಮನಾಪಿ ಭುವಿ ಪುರಾ ದೇಹ ವೇದಂ ಕತೌತೌ. ಚೈತನ್ಯಾಖ್ಯಂ ಪ್ರಕಟ ಮಧುನಾ ತದ್ವಯಂ ಚೈಕ್ಯಮಾಪ್ತಂ. ರಾಧಾ ಭಾವದ್ಯುತಿ ಸುವಲಿತಂ ನೌಮಿ ಕೃಷ್ಣ ಸ್ವರೂಪಂ. ಈ ಶ್ಲೋಕದಲ್ಲಿ ರಾಧಾ ಕೃಷ್ಣರ ತತ್ವವನ್ನು ಹೇಳಿದ್ದಾರೆ. ರಾಧಾ ಕೃಷ್ಣ ಪ್ರಣಯ ವಿಕೃತಿ ಲಾದಿನಿ ಶಕ್ತಿರಸ್ಮ. ರಾಧೆ ಹಾಗೂ ಕೃಷ್ಣ ಇವರ ಪ್ರೇಮದ ವಿವರಗಳು ಭಗವಂತನ ಅಂತರಂಗದ ಲಾದಿನಿ ಶಕ್ತಿಯ ಲೋಕೋತ್ತರ ಅಭಿವ್ಯಕ್ತಿಗಳಾಗಿವೆ. ಶ್ರೀ ಕೃಷ್ಣನಿಗೆ ಹಲವಾರು
ಶಕ್ತಿಗಳಿದೆ. ಕೃಷ್ಣ ಸರ್ವಶಕ್ತಿಮಾನ್, ಪರಸ್ಯ ಶಕ್ತಿ ವಿವಿಧೈವ ಶೂಯತೆ. ಕೃಷ್ಣನ ಶಕ್ತಿಗಳು ವಿವಿಧ, ಆದರೆ ಕೃಷ್ಣನ ಶಕ್ತಿಯನ್ನ ಮುಖ್ಯವಾಗಿ ಮೂರು ಭಾಗದಲ್ಲಿ ನಾವು ಅರ್ಥ ಮಾಡ್ಕೊಳ್ಬಹುದು. ಮೂರು ಭಾಗಗಳು ಯಾವುದು? ಅಂತರಂಗ ಶಕ್ತಿ, ಬಹಿರಂಗ ಶಕ್ತಿ, ತಟಸ್ಥ ಶಕ್ತಿ. ಅಂತರಂಗ ಶಕ್ತಿ ಅಂದರೆ ಕೃಷ್ಣನ ನಿಜ ಅಂತರಂಗ ಶಕ್ತಿಗಳು. ಬಹಿರಂಗ ಶಕ್ತಿ ಅಂದರೆ ಈ ಜಡ ಜಗತ್ತು, ಬಹಿರಂಗ ಶಕ್ತಿ. ತಟಸ್ಥ ಶಕ್ತಿ ಅಂದರೆ ನಾವೆಲ್ಲರೂ, ತಟಸ್ಥ ಶಕ್ತಿ. ಭೂಮಿರಪೋ ಮನೋ ವಾಯು ಕಂ ಮನೋ ಬುದ್ಧಿರೇವ ಚ ಅಹಂಕಾರ ಇತಿ ಎಮ್ಮೆ ಭಿನ್ನ ಪ್ರಕೃತಿ ರಷ್ಟದ. ಇದು ಬಹಿರಂಗ ಶಕ್ತಿ. ಕೃಷ್ಣನ ಈ ಭೌತಿಕ ಜಡ ಜಗತ್ತೇನಿದೆಯಲ್ಲ, ಅದು ಕೃಷ್ಣನ ಬಹಿರಂಗ ಶಕ್ತಿ. ಈ ಬಹಿರಂಗ ಶಕ್ತಿ ದುರ್ಗಾದೇವಿಯ ವಶದಲ್ಲಿದೆ. ಅವಳ ನಿಯಂತ್ರಣದಲ್ಲಿ ಈ ಜಗತ್ತು ನಡೆಯುತ್ತೆ, ಅದು ಬಹಿರಂಗ ಶಕ್ತಿ. ಅದೇ ಕೃಷ್ಣನ ಅಂತರಂಗ ಶಕ್ತಿಯೂ ಕೂಡ ಇದೆ. ಅದಕ್ಕೆ ಭಗವದ್ಗೀತೆಯಲ್ಲಿ ಇನ್ನೊಂದು ಶ್ಲೋಕದಲ್ಲಿ ಹೇಳ್ತಾರೆ, ದೈ ಮಹಾತ್ಮಸ್ತು ಮಾಂ ಪಾರ್ಥ ದೈವೀಂ ಪ್ರಕೃತಿ ಆಶ್ರಯ. ಮಹಾತ್ಮರು ನನ್ನ ದೈವಿ ಪ್ರಕೃತಿಯ ಆಶ್ರಯವನ್ನು ಪಡೀತಾರೆ. ಆದರೆ ಭೌತಿಕ ಜನರು ಇನ್ನೊಂದು ದೈವಿ ಪ್ರಕೃತಿ ಇದೆ, ಅದಕ್ಕೆ ಭೌತಿಕ ಶಕ್ತಿ ಅಂತ ಕರೀತಾರೆ. ಒಳ್ಳೆಯ ದೈವಿ ಹೇಷ ಗುಣಮಯಿ ಮಮ ಮಾಯಾ ದುರತ್ಯಯ. ಅದು ಕೂಡ ಒಂದು ಶಕ್ತಿ, ಒಂದು ಬಹಿರಂಗ ಶಕ್ತಿಯಾಗಿದೆ. ಅದು ಕೃಷ್ಣನ ಶಕ್ತಿನೇ, ಅದಕ್ಕೆ ದೈವಿ ಶಕ್ತಿ ಅಂತ ಕರೆದಿದ್ದಾರೆ. ಆದರೆ ಇನ್ನೊಂದು ಶಕ್ತಿ ಇದೆ, ಅದು ಕೂಡ ದೈವಿ ಶಕ್ತಿ, ಅದಕ್ಕೆ ಅಂತರಂಗ ಶಕ್ತಿ. ಮಹಾತ್ಮರು ಅಂತರಂಗ ಶಕ್ತಿಯ ಆಶ್ರಯವನ್ನು ಪಡಿತಾರೆ, ದುರಾತ್ಮರು ಬಹಿರಂಗ ಶಕ್ತಿಯ ಆಶ್ರಯವನ್ನು ಪಡಿತಾರೆ. ಸೊ ಅಂತರಂಗ ಶಕ್ತಿ, ಬಹಿರಂಗ ಶಕ್ತಿ. ಆದರೆ ಇನ್ನೊಂದು ಶಕ್ತಿ ಇದೆ, ಅದು ತಟಸ್ಥ ಶಕ್ತಿ. ಅದೆಲ್ಲ ನಾವೆಲ್ಲರೂ ತಟಸ್ಥ ಅಂತ ಕರೀತಾರೆ. ಅಂದರೆ ನೀವು ಸಮುದ್ರದ ತಟಕ್ಕೆ ಹೋದಾಗ ಒಂದು ಕಡೆ ನೀರಿದೆ, ಇನ್ನೊಂದು ಕಡೆ ನೆಲ ಇದೆ. ನೀವು ತಟದಲ್ಲಿ ನಿಂತಾಗ, ತಟದ ಮೇಲೆ ನಿಂತಾಗ, ಇವರ ಎದರ್ ಹಿಯರ್ ಆರ್ ದೇರ್, ಎದರ್ ನೀವು ನೆಲದ ಮೇಲೆ ಇದ್ದೀರೋ ಅಥವಾ ನೀರಲ್ಲಿದ್ದೀರಾ, ಸ್ಯಾಮಿಲ್ಟೇನಿಯಸ್ಲಿ ಎರಡು ಕಡೆ ಇರೋಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಜೀವಾತ್ಮ ಕೂಡ ಕೆಲವೊಮ್ಮೆ ಕೃಷ್ಣನ ಜೊತೆ ಇರ್ತಾನೆ ಅಂತರಂಗ ಶಕ್ತಿಯಲ್ಲಿ, ಕೆಲವೊಮ್ಮೆ ಕೃಷ್ಣನನ್ನು ಮರೆದು ಬಹಿರಂಗ ಶಕ್ತಿಯಲ್ಲಿ ಹೋಗ್ತಾನೆ. ಸೊ ಕೃಷ್ಣ ಭುಲಿಯ ಸೇಜಿ ಭೋಗವಾಂಚಕಾರಿ ನಿಕಟಸ್ಥ ಮಾಯಕಾರಿ ಚೌಟಿ ಅಂತಾರೆ. ಚೈತನ್ಯ ಚರಿತಾಮೃತ ಹೇಳ್ತಾರೆ, ಕೃಷ್ಣನನ್ನು ಮರೆದಾಗ ಬಹಿರಂಗ ಶಕ್ತಿಯ ವಶದಲ್ಲಿ ಬಂದ್ಬಿಡ್ತಾನೆ. ಆಗ ದುಃಖ, ಶೋಕ, ಮೋಹಕ್ಕೆ ಒಳಗಾಗ್ತಾನೆ, ತಾಪತ್ರಯಗಳಿಗೆ ಒಳಗಾಗ್ತಾನೆ. ಆದರೆ ಕೃಷ್ಣನನ್ನ ಅವನು ಸ್ಮರಿಸ್ತಾ ಇದ್ದರೆ, ಕೃಷ್ಣನ ಸೇವೆ ಮಾಡ್ತಾ ಇದ್ದರೆ, ಅವನು ಅಂತರಂಗ ಶಕ್ತಿಯಲ್ಲಿರ್ತಾನೆ. ಆಗ ಯಾವ ರೀತಿಯ ದುಃಖಕ್ಕೆ ಅವನು ಒಳಗೋಗೋದಿಲ್ಲ. ಸೊ ಇದರ ಬಗ್ಗೆ ಇಲ್ಲಿ ಚರ್ಚಿಸ್ತಾ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಕೃಷ್ಣ ನಮ್ಮ ಜೀವಾತ್ಮನಿಗೆ ತಟಸ್ಥ ಅಂತ ಕರೀತಾರೆ. ತಟದಲ್ಲಿ ಸ್ಥಿತವಾಗಿದ್ದಾರೆ, ನಮ್ಮ ಕೈಯಲ್ಲಿ. ನಾವು ಕೃಷ್ಣನ ಜೊತೆ ಇರ್ತೀವೋ ಅಥವಾ ಕೃಷ್ಣನ ಮರೆತು ದೂರ ಹೋಗ್ತೀವೋ. ನಿನ್ನೆ ಬೀಚಿಗೆ ಹೋಗಿದ್ದೀವಿ ನಾವು, ನಾನು ಉಡುಪಿ ದರ್ಶನ ಮಾಡಿಕೊಂಡು ಬೀಚಿಗೆ ಹೋಗಿದ್ವಿ. ಅಲ್ಲಿ ಬೀಚ್ ಕಡೆ ಅಲ್ಲಿ ಸಮುದ್ರ ಇರುತ್ತೆ, ದೊಡ್ಡ ಸಮುದ್ರ ಕಡೆ. ಕೆಲವರು ಸಮುದ್ರ ಒಳಗಡೆ ದೂರ ಅವರು ಈಜಾಡ್ತಾ ಇದ್ರು, ಕೆಲವರು ಬೋಟಿಂಗ್ ಮಾಡ್ತಾರೆ. ಬೋಟಿಂಗಲ್ಲಿ ಮೇಲೆ ಬೋಟಿಗೆ ಒಂದು ಪ್ಯಾರಾಶೂಟ್ ಕಟ್ಟಿ ತಗೊಂಡೋಗ್ತಾರೆ. ಸಡನ್ ಆಗಿ ಒಬ್ಬ ಬಿದ್ದುಬಿಟ್ಟು ಪ್ಯಾರಾಶೂಟ್ ಹೆಂಗ್ ಬಿದ್ದಿರುತ್ತೆ ನೀರು. ಸೊ ವೆರಿ ಡೇಂಜರಸ್, ರಿಸ್ಕಿ. ಒಮ್ಮೆ ಹವಾಯಿಯಲ್ಲಿ ಟ್ರೂಪಾದ್ರಲ್ಲಿ ಇರ್ತಾ ಇದ್ರು ಕೆಲವೊಂದು ದಿನ. ಅಲ್ಲಿ ಇರಬೇಕಾದ್ರೆ ಟ್ರೂಪಾದ್ರು ಅಲ್ಲಿ ನೋಡ್ತಾ ಇದ್ರು ತಮ್ಮ ರೂಮಿಂದ, ಅದನ್ನು ಹೋಟೆಲಲ್ಲಿ ಟಾಪ್ ರೂಮಲ್ಲಿ ಇದ್ರು. ಅಲ್ಲಿ ನೋಡ್ತಾ ಇದ್ರು ಕೆಲವರು ಸಮುದ್ರದ ತೆರೆಗಳ ಮೇಲೆ ಅವರು ಒಂದು ಬೋಟ್ ಮೇಲೆ ಸರ್ಫಿಂಗ್ ಮಾಡ್ತಾ ಇದ್ರು. ಸೊ ಪ್ರಭಾತ್ ಇದು ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ರಭಾತ್. ಸೊ ಪ್ರಭಾತ್ ಕೇಳ್ತಾರೆ ಅವ್ರ ಡಿಸೈಬಲ್ಗೆ, ವಾಟ್ ಈಸ್ ದಿಸ್, ವಾಟ್ ಆರ್ ದೇ ಡೂಯಿಂಗ್? ಪ್ರಭಾತ್, ದೇ ಸರ್ಫಿಂಗ್. ಸಫರಿಂಗ್? ನೋ ಪ್ರಭಾತ್, ದೇ ಸರ್ಫಿಂಗ್. ಆಕ್ಚುಲಿ ದೇ ಸಫರಿಂಗ್. ಸೊ ದೇ ನಾಟ್ ಸರ್ಫಿಂಗ್, ದೇ ಆರ್ ಸಫರಿಂಗ್. ಅವರು ದುಃಖದಲ್ಲಿದ್ದಾರೆ.
आट आड़ चाहिए शार्क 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 बंद्रे अलग ओड बता दे कैन नॉट स्टैंड शार्क वेरी स्ट्रांग कच्चे कच्ची बंद सो भौतिक जगत कूड़ा समुद्र के समुद्र के होल्सर या तुम भयंकर मीन कष्ट अंत समुद्र यू डिस्टर्बेंस शांत कुछ बोट मेले कोट अलर्ट डिस्टर्बेंस अदे रीति भौतिक जगत डिस्टर्बेंस बरताने तुम चेना अनुभव आगे डिस्टर्बेंस बे कोरोना अदिं मुंचे स्वाइन फ्लू चिकनगुनिया डेंगू बरता होते समुद्र तेरे के दुख बरते मृत्यु बरते व्याधि ज्वर उतन इलाल दुख भौतिक भवसागर बरवंत तेरे हरिदास तुम सुंदर हेतर अंबिगाना निन्ना नंबिले जगदंड रामण निन्ना नंबिले तनुवेंब हरिबोल अंबिग अदकोंबत्तु चित्र नोडंबिग तनुवेंब हरिबोल जोतेगे पोट अदरल्लि ओंबत्तु चित्रगळिदे एरडु मेले केळगडे एरडु हरिबोलल्लि चित्रविद्रे नीरु तुंबुत्ते मुळुगि होगुत्ते सो आंद नौकयन दाटिस नाविक सो हरदास कृष्णने नाविक दयु नई दाटे कर्क अति वे तुम भयंकर सुड़ी तेरे बरते आलू तेरे नोड़ी यार तेरे काम क्रोध लोभ मोह मद मत्सर हिटिंग अस अंदर डिस्टर्ब बिकॉज़ ऑफ़ दिस कुलशेखर महाराज तुम सुंदर भवजलधि गदानां दंदवाताहतानां सुत दुहित्र कलत्र त्राण भारतानां विषम विषयतो ये मज्जतां अप्लवानां भवति शरणं एको विष्णु भूतो नराणां भवसागर मुणुत्तीवी बहिरंग शक्तियलू मुणुत्तीवी याद नौके नमन रक्षण साध्यव कृष्णन पद कमल अदे नौके विष्णु पोतो नराण विष्णु पद कमल आश्रय पड़े ना भवसागर पारबू अदे ना बहिंग शक्तियों कृष्णन अंतरंग शक्तिये शरण आगे सो अंतरंग शक्ति हेगे शरण आगो कृष्ण भगवती तोर्सको अगर तोर्सोदे चैतन्य महाप्रभु अवतरतर और तम जीवन नमें तोर्सको यहा रीति ना भक्तिया कार बर अरे विशेषवा चैतन्य महाप्रभु बंदगा तम अंतरंग शक्तिया भाग लादिनी शक्तिया भाव तक बरतार राधा कृष्ण प्रणय प्रकृति लादिनी शक्ति रस्म अंतरंग शक्तियों मत मूर् भाग सत् अंशे संदिनी चितंसे संबित आनंद अंशे लादिनी शक्ति संदिनी संवित् लादिनी संदिनी अंदर सत् शक्ति कृष्णन कृष्णन के सत् चित् आनंद अरतारे सच्चिदानंद विग्रह ईश्वर परम कृष्ण सच्चिदानंद विग्रह सदंश अंदर कृष्ण शाश्वत सो सदंश सदंशद कृष्णन आध्यात्मिक जगत् कृष्णन धाम निर्मित अब सद अंशद अद्क सद अंत करी कृष्णन लोक के
ಎರಡನೇ ಅಂಶ ಸಂವಿತ್ ಅಂದ್ರೆ ಕೃಷ್ಣನ ಜ್ಞಾನಶಕ್ತಿ, ಜ್ಞಾನಶಕ್ತಿ ಕ್ರಿಯಾಶಕ್ತಿ ಅಂತ ಕೃಷ್ಣ ಹಲವಾರು ಶಕ್ತಿಗಳಿವೆ. ಸೊ ಕೃಷ್ಣನಿಗೆ ತನ್ನ ಅರಿವು ಮತ್ತೆ ಈ ಜಗತ್ತಿನ ಅರಿವು ಕೊಡೋದು ಸಂವಿತ್ ಶಕ್ತಿ, ಮತ್ತೆ ನಮಗೂ ಕೂಡ ಕೃಷ್ಣನ ಅರಿವು ಮೂಡಿಸಿಕೊಡುವುದು ಸಂವಿತ್ ಶಕ್ತಿ ಅನ್ನೋ ಅಂತರಂಗ ಶಕ್ತಿ ಒಂದು ಭಾಗ. ಮೂರನೇ ಅಂಶ ಲಾದಿನಿ ಶಕ್ತಿ, ಅಹ್ಲಾದಿನಿ ಅಂದ್ರೆ ಕೃಷ್ಣನಿಗೆ ಆನಂದವನ್ನು ಕೊಡುವಂತಹ ಅಂಶಕ್ಕೆ ಲಾದಿನಿ ಅಂತ ಕರೀತಾರೆ. ಎಲ್ಲರೂ ಆನಂದ ನೋಡುತ್ತಾ ಇದ್ದೀರ, ಆನಂದಮಯೋಭ್ಯಾಸ ಅಂತ ವೇದಾಂತ ಸೂತ್ರದಲ್ಲಿ ಒಂದು ಶ್ಲೋಕ ಇದೆ. ಆತ್ಮ ಆನಂದವನ್ನು ಹುಡುಕ್ತಾ ಇದೆ. ತಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೀರಾ, ರೈಟ್? ಮೋಸ್ಟ್ ಆಫ್ ಯುವರ್ ವರ್ಕಿಂಗ್. ಯಾಕೆ? ದುಡ್ಡು ಬರುತ್ತೆ. ದುಡ್ಡಿಂದ ಏನ್ ಸಿಗುತ್ತೆ? ಆನಂದ ಸಿಗುತ್ತೆ ಅಂತ ನಮ್ಮ ಕಲ್ಪನೆ. ಮಕ್ಕಳು ಸ್ಕೂಲಿಗೆ ಹೋಗ್ತಾರೆ, ಓದ್ತಾರೆ. ಯಾಕೆ? ನಾನು ಓದಿ ಬುದ್ಧಿವಂತನಾದ್ರೆ ಮುಂದೆ ಆನಂದ ಸಿಗುತ್ತೆ, ಹ್ಯಾಪಿನೆಸ್. ಜನರು ಕಾರ್ ಖರೀದಿ ಮಾಡ್ತಾರೆ, ಹೇಗೆ? ಹ್ಯಾಪಿನೆಸ್. ಜನರು ಟೂರಿಗೆ ಹೋಗ್ತಾರೆ, ಆನಂದ ಬೇಕು ಹೋಗ್ತಾರೆ. ಸೊ ಎಲ್ಲರೂ ಯಾವುದೇ ಕಾರ್ಯ ಮಾಡಲಿ ಆನಂದವನ್ನು ಪಡೆಯೋದಕ್ಕೆ ಮಾಡ್ತಾರೆ. ಆದರೆ ದುರ್ಭಾಗ್ಯವಶವಾಗಿ ಈ ಭೌತಿಕ ಲೋಕದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರೂ ಆನಂದ ಅವರಿಗೆ ಸಿಗೋದಿಲ್ಲ. ಯಾಕೆಂದರೆ ಅವರು ತಪ್ಪು ಜಾಗದಲ್ಲಿ ಅವರು ಆನಂದ ಹುಡುಕ್ತಾರೆ. ಹೇಗೆ? ಒಂದು ಮರುಭೂಮಿಯಲ್ಲಿ ನೀರನ್ನು ಹುಡುಕಿದರೆ ನೀರು ಸಿಗೋದಿಲ್ಲ, ಕಾಣುತ್ತೆ ದೂರದಲ್ಲಿ ನೀರಿದೆ ಅಂತ ಮರೀಚಿಗೆ ಥರ. ಅಲ್ಲಿ ಓಡ್ ಹೋಗುತ್ತೆ ಪ್ರಾಣಿ, ನೀರು ಅಲ್ಲಿ ಸಿಗೋದಿಲ್ಲ. ಅಲ್ಲಿ ಹೋದ ತಕ್ಷಣ ಇನ್ನೊಂದು ಕಡೆ ಕಾಣ್ತವೆ, ಅಲ್ಲಿ ನೀರಿದೆ, ಅಲ್ಲಿ ಓಡ್ ಹೋಗ್ತಾರೆ, ಅಲ್ಲಿ ಸಿಗೋದಿಲ್ಲ. ಹೀಗೆ ಓಡೋಡ್ತಾ ಓಡೋಡ್ತಾ ಅಲ್ಲಿ ಸತ್ತು ಬಿಡ್ತಾರೆ. ಸೊ ಅದೇ ಈ ಜಗತ್ತು ಮರೀಚಿಗೆ ಥರ, ಒಂದು ಹೆಜ್ಜೆ ಆನಂದದ ಕಡೆ ಇಟ್ಬಿಟ್ರೆ ಆನಂದ ಇನ್ನೊಂದು ಹೆಜ್ಜೆ ದೂರ ಹೋಗುತ್ತೆ. ನೀವು ಕತೆ ಕೇಳಿದಿರ, ಕತ್ತೆ ಮತ್ತು ಕ್ಯಾರೆಟ್, ಡಾಂಕಿ ಅಂಡ್ ಕ್ಯಾರೆಟ್. ಅವ್ರು ಧೋಬಿ ಇದ್ದ ಅಗಸ, ಅವನತ್ರ ಒಂದು ಕತ್ತೆ ಇದ್ದು ತುಂಬ ಆಲಸಿ ಕೆಲಸನೇ ಮಾಡು ಮಲಗಿದ್ರೆ. ಆ ಅಗಸ ಬಟ್ಟೆ ಹೋಗಿದ್ದಾನೆ, ಬಟ್ಟೆ ಹೋಗಿದ್ದು ಇಷ್ಟೊಂದು ಬಟ್ಟೆ ಇತ್ತು, ಅದನ್ನು ತಗೊಂಡು ಹೋಗ್ಬೇಕು, ಎತ್ಕೊಂಡು ಹೋಗ್ಬೇಕು. ಕತ್ತೆ ಆರಾಮಾಗಿ ಮಲ್ಕೊಂಡಿದೆ. ಹೇಗೆ ಕೆಲಸ ಮಾಡಿಸೋದ್ರಿಂದ ಯೋಚನೆ ಮಾಡ್ತೇವೆ, ಒಂದು ಐಡಿಯಾ ಹೊಡೆಯುತ್ತೆ. ಆಗ ಒಂದು ಆ ಕತ್ತೆಗೊಂದು ಕ್ಯಾರೆಟ್ ಗಜರಿ ತೋರಿಸ್ತಾನೆ. ಓ ಐಸ್, ನಿಂತು ಬಿಡ್ತಾನೆ. ನಿಂತಾಗ ಎಲ್ಲ ಬಟ್ಟೆ ಹಾಕಿಬಿಡ್ತಾನೆ, ಮೈಲಿ ಬಟ್ಟೆ ಹಾಕ್ತಾನೆ. ಮತ್ತೆ ಗಜರಿಗೆ ಒಂದು ಕೋಲ್ ಕಟ್ಟಿ ಈ ಹ್ಯಾಂಗ್ಸ್ ದ ಕ್ಯಾರೆಟ್ ಇನ್ ಫ್ರಂಟ್ ಆಫ್ ದ ಡಾಂಕಿ. ಸೊ ಕತ್ತೆಗೆ ಕಾಣ್ತಾ ಇದೆ ಗಜರಿ ಅಂತ. ಓ ಇಲ್ಲೇ ಇದೆ, ಒಂದು ಸ್ಟೆಪ್, ಒಂದು ಹೆಜ್ಜೆ ತಗೊಳುತ್ತೆ ಹತ್ರ, ಅದು ಗಜರಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗುತ್ತೆ. ಈ ರೀತಿ ಮನೆ ಮುಟ್ಬಿಡ್ತ, ಮನೆ ಬಂದ್ಬಿಡ್ತ. ಸೊ ನಮ್ಮ ಸ್ಥಿತಿನೇ ಅದೇ ಥರ, ನಾವು ಆನಂದ ನೋಡ್ತಾ ಇದ್ದೀವಿ, ಒಂದು ಹೆಜ್ಜೆ ಆನಂದ ಕಡೆ ತಗೊಂಡ್ರೆ ಆನಂದ ಇನ್ನೊಂದು ಹೆಜ್ಜೆ ಮುಂದೆ ಹೋಗುತ್ತೆ, ಮುಂದೆ ಹೋಗುತ್ತೆ, ಸಿಕ್ಕದೇ ಇಲ್ಲ. ಸೊ ಈ ಭೌತಿಕ ಜಗತ್ತಿನಲ್ಲಿ ಆನಂದ ಅನ್ನೋದು, ನಿಜವಾದ ಆನಂದ ಅನ್ನೋದು ಒಂದು ಕಲ್ಪನೆ ಮಾತ್ರ. ದೇರ್ ಇಸ್ ನೋ ರಿಯಾಲಿಟಿ, ದೇರ್ ಇಸ್ ನೋ ರಿಯಲ್ ಹ್ಯಾಪಿನೆಸ್ ಇನ್ ದಿಸ್ ಮಟೀರಿಯಲ್ ಎಕ್ಸಿಸ್ಟೆನ್ಸ್. ಪೀಪಲ್ ಹ್ಯಾವ್ ಜಸ್ಟ್ ಹರ್ಡ್ ಸುಖ ಇದೆ ಅಂತ ಕೇಳಿದ್ದಾರೆ, ಅದರ ಸುಖವನ್ನು ಯಾರು ಅನುಭವಿಸಿಲ್ಲ ಭೌತಿಕ ಜಗತ್ತಿನಲ್ಲಿ. ಬರೀ ದುಃಖವನ್ನು ಮಾತ್ರ ಅನುಭವಿಸ್ತಾರೆ. ದುಃಖ, ಸಾಕಷ್ಟು ದುಃಖ ಬರುತ್ತೆ ಜನ್ಮ ಮೃತ್ಯು ಜ್ವರ ವ್ಯಾಧಿಯಿಂದ. ಸೊ ದುಃಖವೇ ದುಃಖ, ಅದಕ್ಕೆ ದುಃಖಾಲಯ ಅಂತ ಕರೀತಾರೆ ಭೌತಿಕ ಜಗತ್ತಿ. ಸೂಕ್ತವಾದ ಒಂದು ಶಬ್ದವನ್ನು ಕೃಷ್ಣ ಪ್ರಯೋಗ ಮಾಡಿದ್ದಾರೆ, ದುಃಖಾಲಯ ದೇವಾಲಯ. ಯಾಕಂದ್ರೆ ದೇವಾಲಯದಲ್ಲಿ ದೇವ ಕಾಣುತ್ತಾನೆ, ಎಲ್ಲ ಕಡೆ ದೇವರಿರ್ತಾರೆ, ದೇವರ ಅನುಭವ ಆಗುತ್ತೆ. ಮೃಗಾಲಯ, ಮೃಗಾಲಯದಲ್ಲಿ ಮೃಗಗಳನ್ನು ನೋಡ್ಬೋದು. ಹಿಮಾಲಯದಲ್ಲಿ ಹಿಮ ನೋಡ್ಬೋದು, ಶೌಚಾಲಯದಲ್ಲಿ. ಅದೇ ರೀತಿ ದುಃಖಾಲಯ ಅಂದರೆ ಈ ಜಗತ್ತಿನ ಪ್ರತಿಯೊಂದು ಕಣದಲ್ಲಿ ದುಃಖ ಕೊಡುವಂಥ ಶಕ್ತಿ ಇದೆ, ಅದಕ್ಕೆ ದುಃಖಾಲಯ ಅಂತ ಕರೀತಾರೆ. ಇದಕ್ಕೆ ಸುಖಾಲಯ ಅಂತ ಹೇಳಿದ. ಆದರೆ ಕೃಷ್ಣ ಹೇಳ್ತಾನೆ, ಪರಸ್ತಸ್ಮಾತ್ ಭಾವನ್ಯು ವ್ಯಕ್ತ ವ್ಯಕ್ತ ಸನಾತನ ಯಸ ಸರ್ವೇಶು ಭೂತೇಶು ನಸ್ಯತ್ಸು ನ ವಿನಶತಿ. ಇನ್ನೊಂದು ಪರಮಧಾಮವಿದೆ, ಆ ಧಾಮಕ್ಕೆ ಶಾಶ್ವತ ಧಾಮ ಅಂತ ಕರೀತಾರೆ. ಅಲ್ಲಿ ಕೇವಲ ಆನಂದವೇ ಆನಂದ ಇದೆ. ಸೊ ನಾವು ಈ ಲೋಕದಿಂದ ಆ ಲೋಕಕ್ಕೆ ಹೋಗ್ಬೇಕು. ಅಲ್ಲಿದೆ ನಮ್ಮ ಮನೆ,
ಇಲ್ಲಿರುವುದು ಸುಮ್ಮನೆ, ಇಲ್ಲಿ ಬಂದು ಸುಮ್ಮನೆ, ಎಲ್ಲಿ ಮರೆಯಲು, ಅಲ್ಲಿ ಹೋಗ್ಬೇಕು ನಾವು. ಮಾಮ ವ್ಯಕ್ತಿಯ ಪುನರ್ಜನ್ಮ ದುಃಖಾಲಯ ಶಾಶ್ವತ ನಾಮಂತಿ ಮಹಾತ್ಮ. ನಾವು ಆ ದೇವಲೋಕವನ್ನು ಸೇರಿಬಿಟ್ರೆ ಮತ್ತೆ ಈ ಭೌತಿಕ ದುಃಖಾಲಯ ಲೋಕಕ್ಕೆ ಬರುವುದಿಲ್ಲ ಅಂತ ಒಂದು ಆಶ್ವಾಸನೆ ಕೊಡ್ತಾರೆ. ಅದಕ್ಕೆ ನಾವು ನಿಜವಾದ ಆನಂದವನ್ನು ಪಡಿಬೇಕಂದ್ರೆ ನಾವು ಲಾದಿನಿ ಶಕ್ತಿಯ ಆಶ್ರಯವನ್ನು ಪಡಿಬೇಕು. ಸೊ ರಾಧಾರಾಣಿಗೆ ಆಶ್ರಯ ವಿಗ್ರಹ ಅಂತ ಕೂಡ ಕರೀತಾರೆ. ಸೊ ಶಿ ಇಸ್ ದ ಮದರ್ ಆಫ್ ಎವ್ರಿಬಡಿ. ಸೊ ಅದಕ್ಕೆ ರಾಧಾ ಕೃಷ್ಣ ಪ್ರಣಯ ವಿಕೃತಿ ಲಾದಿನಿ ಶಕ್ತಿ ಅಸ್ಮಾತ್ ಏಕಾತ್ಮಾನೋ ಅಪಿ ಭೂಯಿ ಪುರ ದೇಹ ಭೇದಂ ಕಥವತು. ರಾಧಾಕೃಷ್ಣ ಒಂದೇ, ಅವ್ರು ಒಂದು ತತ್ವ. ಕೆಲವರು ಹೇಳ್ತಾರೆ ರಾಧಾ ಬೇರೆ ಕೃಷ್ಣ ಬೇರೆ, ಅವರಿಬ್ರು ಸೇರೋದು ಅಂತ. ಅಲ್ಲ, ಅದು ತಪ್ಪು ಕಲ್ಪನೆ. ರಾಧಾ ಕೃಷ್ಣ ಏಕ ಆತ್ಮ. ಮುಂದಿನ ಶ್ಲೋಕದಲ್ಲಿ ಬರುತ್ತೆ ರಾಧಾ ಕೃಷ್ಣ ಏಕ ಆತ್ಮ, ಅವರು ಒಂದೇ. ಹೇಗೆ ಸೂರ್ಯ ಮತ್ತೆ ಸೂರ್ಯನ ಕಿರಣ ಅದನ್ನು ಬೇರೆ ಬೇರೆ ಪಡಿಸೋಕ್ಕಾಗತ್ತ? ನೀವು ಮತ್ತೆ ನಿಮ್ಮ ಧ್ವನಿ ಎರಡು ಒಂದೇ, ನಿಮ್ಮಿಂದಾನೆ ಬರ್ತಾರೆ. ನಾನು ಮಾತಾಡ್ತಾ ಇದ್ದೇನೆ, ಇಟ್ಸ್ ಕಮಿಂಗ್ ಫ್ರಮ್ ಮೀ, ಇಟ್ಸ್ ನಾಟ್ ಡಿಫರೆಂಟ್. ಸೊ ಸಿಮಿಲರ್ಲಿ ಹೇಗೆ ಸೂರ್ಯ ಮತ್ತೆ ಸೂರ್ಯನ ಕಿರಣಗಳು ಅಭಿನ್ನ, ಅಗ್ನಿ ಮತ್ತೆ ಅಗ್ನಿಯ ಪ್ರಕಾಶ ಅಭಿನ್ನ, ಅದೇ ರೀತಿ ಶಕ್ತಿ ಶಕ್ತಿಮಾನ್ ಅಭಿನ್ನ, ಶಕ್ತಿ ಶಕ್ತಿಮದೆಯೋ ಅಭೇದ ಅಂತ ಹೇಳಿದೆ ಶಾಸ್ತ್ರದಲ್ಲಿ. ಸೊ ಕೃಷ್ಣ ಶಕ್ತಿಮಂತ ಮತ್ತೆ ಕೃಷ್ಣನ ಶಕ್ತಿ ಕೂಡ ಕೃಷ್ಣನಿಗೆ ಅಭಿನ್ನ. ಸೊ ರಾಧಾರಾಣಿ ಕೃಷ್ಣನ ಲಾದಿನಿ ಶಕ್ತಿ, ಅವಳು ಕೃಷ್ಣನಿಗೆ ಅಭಿನ್ನ, ಇಬ್ರು ಒಂದೇ. ಸೊ ಅದಕ್ಕೆ ನಾವು ರಾಧಾ ಕೃಷ್ಣ ಇಬ್ಬರನ್ನ ಪೂಜಿಸ್ತೇವೆ. ಕೇವಲ ಶಕ್ತಿಮಾನ್ ಪೂಜೆ ಮಾಡ್ಕೊಡು. ಸೀತಾರಾಮ್, ಲಕ್ಷ್ಮೀ ನಾರಾಯಣ, ರಾಧಾ ಕೃಷ್ಣ, ಈ ರೀತಿ ಇಬ್ಬರನ್ನ ಒಟ್ಟಿಗೆ ಪೂಜೆ ಮಾಡ್ಬೇಕು. ಯಾಕಂದ್ರೆ ಇಬ್ರು ಒಂದ್ ಯೂನಿಟ್, ಇಟ್ಸ್ ನಾಟ್ ಸಪರೇಟ್. ಆದರೆ ಕೆಲವರು ಬರೀ ದುರ್ಗಾ ಪೂಜೆ ಮಾಡ್ತಾರೆ, ಲಕ್ಷ್ಮೀ ಪೂಜೆ ಮಾಡ್ತಾರೆ, ಆದರೆ ಲಕ್ಷ್ಮೀ ನಾರಾಯಣ ಪೂಜೆ ಮಾಡಬೇಕು, ರಾಧಾಕೃಷ್ಣ ಆರಾಧನೆ ಮಾಡಬೇಕು. ಅದು ಸರಿಯಾದ ಒಂದು. ಏಕಾತ್ಮಾನಂ ಅಪಿ ಭುವಿ ಪುರ ದೇಹ ಭೇದಂ ಕಥವತು. ಅವರು ಒಂದೇ, ಆದರೆ ಲೀಲೆಗೋಸ್ಕರ ಅವರು ಎರಡು ದೇಹವನ್ನು ತಗೊಂಡಿದ್ದಾರೆ, ಒಬ್ಬ ಪುರುಷನಾಗಿ ಇನ್ನೊಂದು ಪ್ರಕೃತಿಯಾಗಿ. ಸೊ ರಾಧಾರಾಣಿ ಕೃಷ್ಣನ ಸೇವಕಿಯಾಗಿ ಅವಳು ಸೇವೆಯನ್ನು ಸಲ್ಲಿಸಿ ಕೃಷ್ಣನಿಗೆ ಆನಂದವನ್ನು ಕೊಡ್ತಾರೆ. ಹಲವಾರು ಲೀಲೆಗಳಿದೆ, ಉದಾಹರಣೆಗಳಿದೆ, ಆದರೆ ಸಮಯ ಅಷ್ಟಿಲ್ಲ. ಚೈತನ್ಯಾಖ್ಯಂ ಪ್ರಕಟ ಮಧುನ ತತ್ವಯಂ ಚೈಕ್ಯಂ ಆಪ್ತಂ ಏಕಮ. ಸೊ ಅವರೇ ಒಂದು ತತ್ವ ಆಗಿರುವಂಥ ರಾಧಾಕೃಷ್ಣ ಇಬ್ಬರಾದರು, ಅವರಿಬ್ಬರು ಮತ್ತೆ ಒಂದಾಗಿದ್ದಾರೆ. ಚೈತನ್ಯಾಖ್ಯಂ, ಚೈತನ್ಯ ಮಹಾಪ್ರಭು ಅಂತ ಹೆಸರಿಂದ ಬಂದಿರುವ ಪ್ರಕಟ ಮಧುನ, ಈಗ ಪ್ರಕಟವಾಗಿರುವ ತದ್ವಯಂ, ಅವರಿಬ್ರು ರಾಧಾ ಮತ್ತು ಕೃಷ್ಣ, ಚ ಐಕ್ಯಂ, ಅವರು ಒಂದಾಗಿದ್ದಾರೆ. ಆಪ್ತಂ, ಹೇಗೆ ಒಂದಾಗಿದ್ದಾರೆ? ರಾಧಾಭಾವದ್ಯುತಿ, ರಾಧಾಭಾವ ಮತ್ತೆ ರಾಧಾದ್ಯುತಿ, ಅಂದರೆ ರಾಧಾರಾಣಿಯ ಕಾಂತಿಯನ್ನು ಸ್ವೀಕರಿಸಿ ಮತ್ತೆ ರಾಧಾರಾಣಿಯ ಭಾವವನ್ನು ಸ್ವೀಕರಿಸಿ ಚೈತನ್ಯ ಮಹಾಪ್ರಭು ಅವತರಿಸಿದ್ದಾರೆ. ನವಮಿ ಕೃಷ್ಣ ಸ್ವರೂಪಂ, ಸಾಕ್ಷಾತ್ ಶ್ರೀಕೃಷ್ಣರಾಗಿರುವಂತಹ ಶ್ರೀ ಚೈತನ್ಯ ಮಹಾಪ್ರಭುಗಳಿಗೆ ನಮಸ್ಕಾರ. ಅವರು ರಾಧಾರಾಣಿಯ ಕಾಂತಿ ಮತ್ತೆ ಭಾವವನ್ನು ತಗೊಂಡು ಬಂದಿದ್ದಾರೆ ಈ ಲೋಕದಲ್ಲಿ. ಇದು ಶ್ರೀ ಚೈತನ್ಯ ಮಹಾಪ್ರಭುಗಳ ಒಂದು ತತ್ವ. ಸೊ ಇನ್ನೊಂದು ಪ್ರಶ್ನೆ ಬರುತ್ತೆ, ಇನ್ನೊಂದು ಪಾಯಿಂಟ್ ಹೇಳಿ ಕ್ಲಾಸನ್ನು ಮುಗಿಸೋಣ, ಮತ್ತೆ ಕ್ವಶನ್ ಆನ್ಸರ್ಸ್ ಇದ್ರೆ ತಗೋಬೋದು. ಸೊ ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ, ಚೈತನ್ಯ ಮಹಾಪ್ರಭುಗಳು ಯಾಕೆ, ಕೃಷ್ಣ ಯಾಕೆ ರಾಧಾ ಭಾವ ಮತ್ತು ದ್ವಿತೀಯನ್ನು ಸ್ವೀಕರಿಸ್ಕೊಂಡು ಬರ್ತಾರೆ? ಸೊ ಕೃಷ್ಣ ಅವನು ಪರಮ ಪುರುಷೋತ್ತಮ ಭಗವಂತನಾದರೂ ಕೂಡ ಅವನು ಯೋಚನೆ ಮಾಡ್ತಾ ಇದ್ದ, ರಾಧಾರಾಣಿ ನನ್ನ ಸೇವೆ ಮಾಡ್ತಾ ಇದ್ದಾಳೆ, ನಾನು ಆತ್ಮಾರಾಮ, ನನಗೆ ಯಾವ ರೀತಿಯ ಒಂದು ಅವಶ್ಯಕತೆ ಇಲ್ಲ, ನನ್ನಲ್ಲಿ ನಾನು ಸಂತುಷ್ಟನಾಗಿದ್ದೀನಿ. ರಾಧಾರಾಣಿ ನನ್ನ ಸೇವೆ ಮಾಡ್ತಾ ಇದ್ದಾಳೆ,
ಆದ್ರೆ ನನ್ನ ಸೇವೆ ಮಾಡಿ ರಾಧಾರಾಣಿಗೆ ನನಗಿಂತಲೂ ಹೆಚ್ಚು ಖುಷಿ ಆಗ್ತಾ ಇದೆ, ಸಂತೋಷ ಆಗ್ತಾ ಇದೆ. ವೈ ಶಿ ಮೋರ್ ಹ್ಯಾಪಿ ದನ್ ಮೀ? ಆಕ್ಚುಲಿ ಸೇವಾಭಾವದಿಂದ ಸಿಗುವಂತ ಆನಂದ ಸೇವೆ ಪಡೆಯುವುದರಿಂದ ಸಿಗೋದಿಲ್ಲ. ನಾವು ಎಷ್ಟು ಸೇವೆ ಸಲ್ಲಿಸ್ತೀವೋ ಅಷ್ಟು ಆನಂದ ಸಿಗುತ್ತೆ. ಸೊ ಸೇವಕನ ಆನಂದ ಅದ್ಭುತವಾಗಿದೆ. ಈ ಒಂದನ್ನು ಕೃಷ್ಣ ಯೋಚನೆ ಮಾಡ್ತಾ ಇದ್ದೀವಿ, ಯಾಕೆ ನನ್ನ ಜನರು ನನ್ನ ಭಕ್ತರು ನನ್ನ ಪಾದಗಳಿಗೆ ಎಷ್ಟೊಂದು ಸೇವೆ ಸಲ್ಲಿಸ್ತಾರೆ, ಕೃಷ್ಣನ ಪಾದ ಕಮಲಗಳಿಗೆ ಸೇವೆ ಸಲ್ಲಿಸ್ತಾರೆ, ನನ್ನ ಪಾದದಲ್ಲಿ ಏನಿದೆ ಅಷ್ಟು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆಗ ಕೃಷ್ಣ ಹೇಳ್ತಾನೆ, ಯೋಚನೆ ಮಾಡ್ತಾನೆ, ನಾನು ಕೂಡ ನನ್ನ ಪಾದಗಳ ಆನಂದವನ್ನು ಅಂದರೆ ಅಮೃತವನ್ನು ಸವಿಬೇಕು ಅಂತ. ಆಗ ಪುಟ್ಟ ಬಾಲಕನಾಗಿ ತನ್ನ ಹೆಬ್ಬೆರಡನ್ನು ಬಾಯಿ ಎತ್ಕೊತಾನೆ. ನೀವು ನೋಡಿರ್ಬೋದು ಆ ಫೋಟೋ, ಎಟ್ ಕರಾರವಿಂದೇನ ಪದಾರವಿಂದ ಮುಖಾರವಿಂದೆ ಗಿಣಿವೇಶ ಎಂದ ಪಟಸ್ಯ ಪುತ್ರಸ್ಯ ಪುಟೇಶಯನ ಬಾಲಮುಖಂದ ಮನಸ್ಸು ಸ್ಮರಣ. ಸೊ ಕೃಷ್ಣನಿಗೂ ಆಶ್ಚರ್ಯ ಆಗುತ್ತೆ, ನನ್ನ ಭಕ್ತರು ನನ್ನ ಸೇವೆ ಮಾಡಿ ಹೇಗೆ ಇಷ್ಟೊಂದು ಆನಂದ ಪಡಿತಾ ಇದ್ದಾರೆ ಅಂತ. ಅದಕ್ಕೆ ಕೃಷ್ಣ ಕೂಡ ಭಕ್ತರ ಆನಂದವನ್ನು ಅನುಭವಿಸೋದಕ್ಕೆ ಇಷ್ಟಪಡ್ತಾರೆ. ಅದೇ ರೀತಿಯಲ್ಲಿ ರಾಧಾರಾಣಿಯ ಆನಂದವನ್ನು ಅನುಭವಿಸೋದಕ್ಕೆ ಶ್ರೀ ಚೈತನ್ಯ ಮಹಾಪ್ರಭುಗಳು ಅವತರಿಸ್ತಾರೆ, ರಾಧಾ ಭಾವವನ್ನು ಸ್ವೀಕರಿಸಿಕೊಂಡು. ಇದೊಂದು ಅಂತರಂಗ ಕಾರಣ, ಗುಹ್ಯವಾದಂತಹ ಕಾರಣ. ಶ್ರೀ ಕೃಷ್ಣ ಶ್ರೀ ಚೈತನ್ಯ ಮಹಾಪ್ರಭುಗಳ ರೂಪದಲ್ಲಿ ಅವತರಿಸೋದಕ್ಕೆ ಇನ್ನೊಂದು ಕಾರಣ ಇದೆ. ಕೃಷ್ಣ ಹೇಳ್ತಾ, ನಾನು ಸರ್ವ ಆಕರ್ಷಕ, ನನ್ನ ರಸರಾಜ. ಸೊ ಆ ರಸವನ್ನು ಕೂಡ ಆಸ್ವಾದನೆ ಮಾಡೋದಕ್ಕೆ ಭಕ್ತನ ರೂಪದಲ್ಲಿ ಬರ್ತಾನೆ. ಸೊ ಚೈತನ್ಯ ಮಹಾಪ್ರಭುಗಳ ಅವತರಿಸೋದಕ್ಕೆ ಕೆಲವೊಂದು ಬಾಹ್ಯ ಕಾರಣಗಳಿದೆ, ಕೆಲವೊಂದು ಗುಹ್ಯ ಅಂತರಂಗ ಕಾರಣಗಳಿದೆ. ಸೊ ಈ ಒಂದು ಕಾರಣಗಳನ್ನು ತಿಳ್ಕೊಂಡ್ರೆ ನಾವು ಶ್ರೀ ಚೈತನ್ಯ ಮಹಾಪ್ರಭುಗಳ ಒಂದು ಭಾವವನ್ನು ಮತ್ತು ಮೂಡನ್ನು ಅರಿತುಕೊಂಡು ನಾವು ಅವರ ಕೊಟ್ಟಿರುವಂತಹ ಶಿಕ್ಷೆಗಳನ್ನು ನಾವು ಪರಿಪಾಲಿಸೋದಕ್ಕೆ ಸರಳವಾಗುತ್ತೆ. ಸೊ ಶ್ರೀ ಚೈತನ್ಯ ಮಹಾಪ್ರಭುಗಳು ಹೇಳಿರುವ ಒಂದು ಮುಖ್ಯ ಶಿಕ್ಷಣ ಏನು, ನಾಮ ಸಂಕೀರ್ತನೆ ಮಾಡಬೇಕು ಅಂತ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಒಂದು ಮಂತ್ರವನ್ನ ನಮಗೆ ಕೊಟ್ಟಿದ್ದಾರೆ. ಈ ಮಂತ್ರದ ಜಪ ಮಾಡುವುದರಿಂದ, ಕೀರ್ತನೆ ಮಾಡುವುದರಿಂದ ಕೃಷ್ಣ ಚೈತನ್ಯ ಮಹಾಪ್ರಭುಗಳು ನಮಗೆ ಬಂದು ಅವತರಿಸೋದಕ್ಕೆ ಕಾರಣ ಏನು, ನಮಗೆ ಒಂದು ರಾಗಮಾರ್ಗ ಭಕ್ತಿಯನ್ನು ಕೊಡೋದಕ್ಕೆ ಅದು ನಮಗೆ ಪ್ರಾಪ್ತಿಯಾಗುತ್ತೆ. ಕೃಷ್ಣ ಪ್ರೇಮ ಅತಿ ಸರಳವಾಗಿ ಪ್ರಾಪ್ತಿಯಾಗುತ್ತೆ ಅಂತ ಚೈತನ್ಯ ಮಹಾಪ್ರಭು ಹೇಳಿದ್ದಾರೆ. ಸೊ ನಾವು ಈ ಕಲಿಯುಗದ ಅವತಾರವಾದಂಥ ಚೈತನ್ಯ ಮಹಾಪ್ರಭುಗಳ ಆರಾಧನೆ ಮಾಡಬೇಕಾದ್ರೆ ನಾವು ಪ್ರತಿನಿತ್ಯ ಸಂಕೀರ್ತನೆಯನ್ನು ಮಾಡಬೇಕು. ಸಾಧ್ಯವಾದರೆ ಪ್ರತಿದಿನ ದೇವಸ್ಥಾನಕ್ಕೆ ಬಂದು ಇಲ್ಲಿ ಬೆಳಿಗ್ಗೆ ಆರತಿ ಅಥವಾ ಸಂಧ್ಯಾ ಆರತಿಯಲ್ಲಿ ಪಾಲ್ಗೊಳ್ಬೋದು. ದೇವಸ್ಥಾನದ ಹತ್ತಿರ ಇರೋದಕ್ಕೆ ಅದು ಅನುಕೂಲ ಆಗುತ್ತೆ. ಆದರೆ ದೂರ ಇದ್ದವರು ಮನೆಯಲ್ಲಿ ಕೂಡ ಸತ್ಸಂಗ ಮಾಡಿ, ಮನೆಯಲ್ಲಿ ಕೀರ್ತನೆಯನ್ನು ಮಾಡಿ, ಮನೆಯನ್ನು ದೇವಾಲಯವಾಗಿ ಪರಿವರ್ತನೆ ಮಾಡ್ಬೋದು. ಸೊ ಕೀರ್ತನೆ ಮಾಡೋದಕ್ಕೆ ದುಡ್ಡೇನು ಬೇಕಿಲ್ಲ. ದೇವರು ನಾಲಿಗೆ ಕೊಟ್ಟಿದ್ದಾರೆ, ಕೈ ಕೊಟ್ಟಿದ್ದಾರೆ, ಚಪ್ಪಲಿ ತಟ್ಟಿ ಕೀರ್ತನೆ ಮಾಡೋದು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ. ಈ ರೀತಿ ಕರ್ತವ್ಯ ಭಾಷೆಗೆ ಬರದೇ ಇದ್ರು, ಮೃದಂಗ ವಾದ್ಯ ಭಾಷೆಗೆ ಬರದೇ ಇದ್ರು ಕೈ ಇದೆ, ನಾನೇ ಕೊಟ್ಟಿದ್ದಾನೆ, ಬುದ್ಧಿ ಕೊಟ್ಟಿದ್ದಾನೆ. ಈ ರೀತಿ ಸಂಕೀರ್ತನೆ ಮಾಡಿ ಇತರ ಜನರನ್ನು ಕೂಡ ಸಂಕೀರ್ತನೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಆಹ್ವಾನ ಮಾಡಿ ಅವರನ್ನು ಕೂಡ ನಿಮ್ಮ ಪ್ರೋಗ್ರಾಮ್ಗೆ ಕರೆದು ಎಲ್ಲ ಇಡೀ ಮಂಗಳೂರು ಸಿಟಿಯನ್ನು ಸಂಕೀರ್ತನ ಸಿಟಿಯಾಗಿ ಮಾಡಬಹುದು. ಆಗ ಎಲ್ಲ ಕಡೆ ಶಾಂತಿ ನೆಮ್ಮದಿ ಇರುತ್ತೆ, ದೇವರ ಪ್ರಜ್ಞೆ ಇರುತ್ತೆ, ಕೃಷ್ಣ ಪ್ರಜ್ಞೆ ಇರುತ್ತೆ. ಆಗ ಎಲ್ಲರೂ ಮಹಾಪ್ರಭುಗಳ ಅನುಗ್ರಹದಿಂದ ದೇವಲೋಕಕ್ಕೆ ಗೋಲೋಕಕ್ಕೆ ಪ್ರಯಾಣ ಸ್ಟಾರ್ಟ್ ಆಗುತ್ತೆ. ಸೊ ತುಂಬ ಧನ್ಯವಾದಗಳು. ಸೊ ಇಲ್ಲಿ ಮಂಗಳೂರು ಇಸ್ಕಾನ್ ಕುಡುಕುಪೇಟೆ ದೇವಸ್ಥಾನದಲ್ಲಿ ನಮಗೆ ಚೈತನ್ಯ ಮಹಾಪ್ರಭುಗಳ
ಬಗ್ಗೆ ಕೆಲವೊಂದು ಸಂದೇಶವನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಟೆಂಪಲ್ ಮ್ಯಾನೇಜ್ಮೆಂಟ್ ಡ್ಯೂಟೀಸ್ಗೆ ತುಂಬ ಧನ್ಯವಾದ. ಸೊ ಈ ಲೀಲೆಗಳನ್ನು ಹೇಳಿದ್ರಿಂದ ಕೇಳುವವರಿಗೆ ಮಾತ್ರವಲ್ಲ ಹೇಳುವವರಿಗೂ ಕೂಡ ಹೆಚ್ಚು ಲಾಭ ಆಗುತ್ತೆ. ಸೊ ತುಂಬ ಧನ್ಯವಾದಗಳು. ಥ್ಯಾಂಕ್ ಯು ವೆರಿ ಮಚ್. ಹರೇ ಕೃಷ್ಣ. ಶಿವಕೃಪಾದಿ ಶ್ರೀ ಚೈತನ್ಯ ಮಹಾಪ್ರಭುಕಿ ಜಯ. ಶ್ರೀ ಗೌರ್ಮಠ ಮಾತಿ ಜಯ. ಹರೇ ಕೃಷ್ಣ.